ಮೂಗಿನಿಂದ ಹಿಡಿದು ಆಲ್ವಿಯೋಲೈ ನಿಮ್ಮ ಲಂಗ್ಸ್ ಶ್ವಾಸಕೋಶದ ತುದಿ ತನಕ ಯಾವುದೇ ರೀಸನ್ನಿಂದ ನೈಟ್ ಟೈಮಲ್ಲಿ ಬ್ರೆತ್ಲೆಸ್ನೆಸ್ ಆಗುತ್ತೆ. ನೋಸ್ ಬ್ಲಾಕ್ ಯಾವ್ಯಾವ ಕಾರಣಗಳಿಗಾಗ್ಬೋದು. ಸೈನುಸೈಟಿಸಿಂದ ನೋಸ್ ಬ್ಲಾಕ್ ಆಗುತ್ತೆ, ಅಥವಾ ನಿಮ್ಮ ನೋಸ್ ಏನಾದರೂ ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತ ಹೇಳ್ತೀವಿ, ಅದರಿಂದನೂ ನೋಸ್ ಬ್ಲಾಕ್ ಆಗ್ಬೋದು. ಚಿಕ್ಕ ಮಕ್ಕಳಲ್ಲಿ ಇದು ನೆಗಡಿ ಬಂದಾಗ ದೊಡ್ಡದಾದಾಗ ಫುಲ್ ಕಂಪ್ಲೀಟ್ ನೋಸ್ ಬ್ಲಾಕ್ ಆಗಿ ಅವ್ರಿಗೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಗೊರಕೆಯ ಸಮಸ್ಯೆ, ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯ, ನಾನ್ ರಿಫ್ರೆಶಿಂಗ್ ಸ್ಲೀಪ್ ಅಂತ ಹೇಳ್ತೀವಿ. ಬೆಳಗ್ಗೆ ಇನ್ನೂ ನಾನು ನಿದ್ದೆ ಮಾಡಬೇಕು, ಕೂತಲ್ಲೇ ನಿದ್ದೆ ಹೋಗ್ತಿರ್ತಾರೆ. ಕಾರ್ಡಿಯಾಕ್ ಪ್ರಾಬ್ಲಮಿಂದನೂ ಬ್ರೆತ್ಲೆಸ್ನೆಸ್ ಆಗುತ್ತೆ. ಎಷ್ಟೋ ವೆರೈಟಿ ನೈಟ್ ಆಗುವಂತಹ ಬ್ರೆತ್ಲೆಸ್ನೆಸ್ಗಳಿವೆ. ಅದಕ್ಕೆ ಪ್ರತಿಯೊಂದು ಬ್ರೆತ್ಲೆಸ್ನೆಸ್ಗೂ ನಾವು ಡೀಟೇಲ್ ಆಗಿ ಅದರ ಹಿಸ್ಟ್ರಿ ತಗೊಂಡು ಅದಕ್ಕೆ ಅವಶ್ಯತೆ ಇರುವಂತಹ ಚೆಕಪ್ ಮಾಡಿದ್ರೆ ನಿಮ್ಮ ನೈಟ್ ಇರುವಂತಹ ಬ್ರೆತ್ಲೆಸ್ನೆಸ್ನ ಖಂಡಿತವಾಗ್ಲೂ ನಾವು ಟ್ರೀಟ್ ಮಾಡ್ಬೋದು. ಇಂದಿನ ಸಂಚಿಕೆಯಲ್ಲಿ ನಾವು ನೈಟ್ ಟೈಮ್ ಆಗುವಂತಹ ಉಸಿರಾಟದ ಕಾಯಿಲೆ ಬಗ್ಗೆ ತಿಳಿದುಕೊಳ್ಳೋಣ. ನೈಟ್ ಟೈಮಲ್ಲಿ ಯಾಕೆ ಕೆಲವು ಜನಕ್ಕೆ ಉಸಿರಾಟಲು ತೊಂದರೆ ಆಗ್ತದೆ? ಇದು ಮೂಗಿನಿಂದ ಹಿಡಿದು ಆಲ್ವಿಯೋಲೈ ನಿಮ್ಮ ಲಂಗ್ಸ್ ಶ್ವಾಸಕೋಶದ ತುದಿ ತನಕ ಯಾವುದೇ ರೀಸನ್ನಿಂದ ನೈಟ್ ಟೈಮಲ್ಲಿ ಬ್ರೆತ್ಲೆಸ್ನೆಸ್ ಆಗುತ್ತೆ. ಫಸ್ಟ್ ಮೋಸ್ಟ್ ಕಾಮನ್ ಕಾಸ್ ಬ್ರೆತ್ಲೆಸ್ನೆಸ್ ನಿಮಗೆ ನೈಟ್ ಹೊತ್ತು ಆಗ್ತಾ ಇದೆ ಅಂದರೆ ಫಸ್ಟು ಮೂಗಿನಿಂದ ಬರೋ ನೋಸ್ ಬ್ಲಾಕ್ ಯಾವ್ಯಾವ ಕಾರಣಗಳಿಗಾಗ್ಬೋದು. ಸೈನುಸೈಟಿಸಿಂದ ನೋಸ್ ಬ್ಲಾಕ್ ಆಗುತ್ತೆ, ಅಥವಾ ನಿಮ್ಮ ನೋಸ್ ಏನಾದರೂ ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತ ಹೇಳ್ತೀವಿ, ಅದರಿಂದನೂ ನೋಸ್ ಬ್ಲಾಕ್ ಆಗ್ಬೋದು. ಹಾಗೆ ಕೆಳಗಡೆ ಹೋದರೆ ಚಿಕ್ಕ ಮಕ್ಕಳಲ್ಲಿ ನಾವು ತುಂಬ ಕಾಮನ್ ಆಗಿ ನೋಡ್ತೀವಿ ಅಡಿನಾಯ್ಡ್ ಹೈಪರ್ಟ್ರೋಫಿ ಅಥವಾ ಅಡಿನಾಯ್ಡೈಟಿಸ್ ಅಂತ ಹೇಳ್ತೀವಿ. ಹೆಂಗೆ ಟಾನ್ಸಿಲ್ಸ್ ನಿಮ್ಮ ಬಾಯಲ್ಲಿರುತ್ತೆ ಅದೇ ರೀತಿ ಮೂಗಿನ ಹಿಂದೆ ಕೂಡ ಒಂದು ಟಾನ್ಸಿಲ್ ಇರುತ್ತೆ. ಚಿಕ್ಕ ಮಕ್ಕಳಲ್ಲಿ ಇದು ನೆಗಡಿ ಬಂದಾಗ ದೊಡ್ಡದಾದಾಗ ಫುಲ್ ಕಂಪ್ಲೀಟ್ ನೋಸ್ ಬ್ಲಾಕ್ ಆಗಿ ಅವ್ರಿಗೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಅವರು ಚಿಕ್ಕ ಮಕ್ಕಳಲ್ಲೂ ಗೊರಕೆಯ ಸಮಸ್ಯೆಯಿಂದ ಬಳಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಇವೆಲ್ಲ ಪ್ರಾಬ್ಲಮ್ಸ್ಗಳಿಗೆ ಅಪ್ಪರ್ ರೆಸ್ಪಿರೇಟರಿ ಇವ್ಯಾಲ್ಯೂಯೇಷನ್ ತುಂಬ ಪ್ರಾಮುಖ್ಯತೆ ಹೊಂದುತ್ತೆ. ಸೊ ಮೋಸ್ಟ್ ಕಾಮನ್ ಕಾಸ್ ಆಫ್ ನೈಟ್ ಟೈಮ್ ಬ್ರೆತ್ಲೆಸ್ನೆಸ್ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಪ್ರಾಬ್ಲಮ್ಸ್ ಏನಂದರೆ ರೈನೈಟಿಸ್ ಇರ್ಬೋದು, ಸೈನುಸೈಟಿಸ್ ಇರ್ಬೋದು, ಅಥವಾ ಅಡಿನಾಯ್ಡೈಟಿಸ್ ನಾನು ಹೇಳ್ದಂಗೆ. ಇವು ಯಾವುದೇ ಪ್ರಾಬ್ಲಮ್ ಆದಲ್ಲಿ ನಿಮಗೆ ಬ್ರೆತ್ಲೆಸ್ನೆಸ್ ಆಗುತ್ತೆ. ತದನಂತರ ಎರಡನೆಯದಾಗಿ ಗೊರಕೆಯ ಸಮಸ್ಯೆ, ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯ. ಯಾರು ಒಬೇಸಿಟಿಯಿಂದ ಬಳಲುತ್ತಿರ್ತಾರೋ, ಯಾರಿಗೆ ನೈಟ್ ಟೈಮ್ ಸರಿ ನಿದ್ದೆ ಆಗಲ್ಲ ಅಂತ ಹೇಳ್ತಾರೆ, ಅವ್ರಿಗೆ ಪ್ರಿಡಾಮಿನೆಂಟ್ಲಿ ನಾವು ನೈಟ್ ಸ್ಲೀಪ್ ಸ್ಟಡಿ ಮಾಡಿ ನೋಡಿದಾಗ ಅವ್ರಿಗೆ ಗೊರಕೆಯ ಸಮಸ್ಯೆಯಿಂದ ಉಪ್ಸವೊಂದು ಉಂಟಾಗುತ್ತೆ. ಇದು ಶಾರ್ಟ್ ಇಂಟರ್ವಲ್ಗಾಗಿರುತ್ತೆ. ಅವ್ರಿಗೆ ನಿದ್ದೆಯಿಂದ ಎಚ್ಚರ ಆಗುತ್ತೆ, ಅವರು ಮತ್ತೆ ವಾಪಸ್ ನಿದ್ದೆಗೆ ಅವ್ರಿಗೆ ಗೊತ್ತಿಲ್ಲದಂಗೆ ನಿದ್ದೆ ಒಳಗಡೆ ಹೋಗ್ತಾರೆ. ಸೊ ನಿದ್ದೆ ಮಾಡ್ತಾ ಇದ್ದಾಗ ಅವ್ರಿಗೆ ಈ ಸಮಸ್ಯೆ ಆಗೋದಿಲ್ಲ, ನಿದ್ದೆ ಇಂಟ್ರಪ್ಟೆಡ್ ಆಗಿರುತ್ತೆ. ಅವ್ರದ್ದು ಏನು ಕ್ಲಿಯರ್ ಆಗಿ ರಾತ್ರಿ ಮಲಗಿದ್ರೆ ಬೆಳಗ್ಗೆ ತನಕ ನನಗೆ ಯಾವುದು ನಿದ್ದೆ ಕಂಪ್ಲೀಟ್ ಆಗಿಲ್ಲ ಅಂತ, ನಾನ್ ರಿಫ್ರೆಶಿಂಗ್ ಸ್ಲೀಪ್ ಅಂತ ಹೇಳ್ತೀವಿ. ಬೆಳಗ್ಗೆ ಇನ್ನೂ ನಾನು ನಿದ್ದೆ ಮಾಡಬೇಕು, ಕೂತಲ್ಲೇ ನಿದ್ದೆ ಹೋಗ್ತಿರ್ತಾರೆ. ಇದು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾದಲ್ಲಿ ಆಗುವಂಥ ಪ್ರಾಬ್ಲಮ್. ತದನಂತರ ನೆಕ್ಸ್ಟ್ ಕೆಳಗಡೆ ಲಂಗ್ಸ್ ಭಾಗದಲ್ಲಿ ಬಂದಾಗ ಯಾರಿಗಾದರೂ ಬ್ರಾಂಕೈಟಿಸ್ ಸಮಸ್ಯೆ ಇದ್ದರೆ, ಅಸ್ತಮಾ ಸಮಸ್ಯೆ ಇದ್ದರೆ, ವೀಸಿಂಗ್ ಥರ ಶಬ್ದ ಬರುತ್ತೆ. ಈಗ ನಿಮ್ಮ ಉಸಿರಾಟದ ತೊಂದರೆ ವೀಸಿಂಗ್ ಜೊತೆ ಅದರ ಜೊತೆಗಿತ್ತು ಅಂತಂದರೆ ನಿಮ್ಮ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ವಾಲ್ವ್ ಆಗಿದೆ ಅಂತ. ಆವಾಗ ನಾವು ನೆಬುಲೈಸ್ಡ್ ಮೆಡಿಸಿನ್ನು, ಇನ್ಹೇಲರ್ಸು ಅಂಥ ಮೆಡಿಸಿನ್ನ ಕೊಡಬೇಕಾಗುತ್ತೆ. ಈ ರೆಸ್ಪಿರೇಟರಿ ಅಲ್ಲದೆ ಕೆಲವು ಜನಕ್ಕೆ ಕಾರ್ಡಿಯಾಕ್ ಪ್ರಾಬ್ಲಮಿಂದನೂ ಬ್ರೆತ್ಲೆಸ್ನೆಸ್ ಆಗುತ್ತೆ. ಕಾರ್ಡಿಯಾಕ್ ಬ್ರೆತ್ಲೆಸ್ನೆಸ್ ಅಥವಾ ಕಾರ್ಡಿಯಾಕ್ ಅಸ್ತಮಾ ಅಂತ ಕರಿತೀವಿ. ಇದು ಪ್ರಿಡಾಮಿನೆಂಟ್ಲಿ ಮಲಗಿದ್ದಾಗಲೇ ಆಗುವಂತಹ ಸಮಸ್ಯೆ. ಯಾಕಂತಂದರೆ ನಿಮ್ಮ ಲಂಗ್ ಫೇಲ್ಯೂರ್ ಆದಾಗ ಅಥವಾ ಹಾರ್ಟ್ ಫೇಲ್ಯೂರ್ ಆದಾಗ ಹಾರ್ಟಿನಲ್ಲಿಂದ ಬ್ಲಡ್ ನಿಮ್ಮ ಲಂಗ್ಸಿಗೆ ಹೋಗ್ಬಿಡುತ್ತೆ. ಲಂಗ್ಸಲ್ಲಿ ಕಂಜೆಷನ್ ಆಗುತ್ತೆ, ಅದಕ್ಕೆ ಪಲ್ಮನರಿ ಎಡಿಮಾ ಅಂತ ಕರಿತೀವಿ. ಸೊ ನೀವು ಮಲಗಿದ್ದಾಗ ನಿಮ್ಮ ಕಾಲಿನಿಂದ, ಅಪ್ಪರ್ ಬಾಡಿಯಿಂದ, ಕೈಯಿಂದ ಎಲ್ಲ ಬ್ಲಡ್ ರಿಟರ್ನ್ ಹಾರ್ಟಿಗೆ ಬಂದು, ಹಾರ್ಟಿಂದ ಲಂಗ್ಸಿಗೆ ಬಂದು ಅದು ಅಲ್ಲೇ ಜಾಮ್ ಆಗಿಬಿಡುತ್ತೆ. ಆವಾಗ ಬ್ರೆತ್ಲೆಸ್ನೆಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಆವಾಗ ನಾವು ಒಂದು ಡೈಯೂರಿಟಿಕ್ ಇಂಜೆಕ್ಷನ್ ಕೊಟ್ಬಿಟ್ಟು ಯೂರಿನ್ ಮುಖಾಂತರ ನೀರು ಹೊರಗಡೆ ತೆಗೆದುಬಿಟ್ಟು ನಿಮ್ಮ ಬ್ರೆತ್ಲೆಸ್ನೆಸ್ನ ಕಡಿಮೆ ಮಾಡ್ತೀವಿ. ಇದು ಪಲ್ಮನರಿ ಎಡಿಮಾದಲ್ಲಾಗುವಂತಹ ಒಂದು ಬ್ರೆತ್ಲೆಸ್ನೆಸ್. ಸೊ ಇದಲ್ಲದೆ ಇನ್ನೂ ಎಷ್ಟೋ ವೆರೈಟಿ ನೈಟ್ ಆಗುವಂತಹ ಬ್ರೆತ್ಲೆಸ್ನೆಸ್ಗಳಿವೆ. ಅದಕ್ಕೆ ಪ್ರತಿಯೊಂದು ಬ್ರೆತ್ಲೆಸ್ನೆಸ್ಗೂ ನಾವು ಡೀಟೇಲ್ ಆಗಿ ಅದರ ಹಿಸ್ಟ್ರಿ ತಗೊಂಡು ಅದಕ್ಕೆ ಅವಶ್ಯತೆ ಇರುವಂತಹ ಚೆಕಪ್ ಮಾಡಿದ್ರೆ ನಿಮ್ಮ ನೈಟ್ ಇರುವಂತಹ ಬ್ರೆತ್ಲೆಸ್ನೆಸ್ನ
ಖಂಡಿತವಾಗ್ಲೂ ನಾವು ಟ್ರೀಟ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟ. ನಮಸ್ತೆ. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.